ರಂಜಕರಿಗೆ ಬಂತು ಕುಪ್ಪಂ ಬಾಲಾಜಿರವರ ಅಮೋಘವಾದ ನೃತ್ಯದೊಂದಿಗೆ ಈ ನಮ್ಮ ಕರಗ ನಲವತ್ತೆರಡನೇ ವರ್ಷದ ಅಮೋಘವಾದ ಕುಪ್ಪಂ ಬಾಲಾಜಿಯವರಿಂದ ಶ್ರೀ ಧರ್ಮರಾಯ ಸ್ವಾಮಿ ಹೂವಿನ ಕರಗ ಮಹೋತ್ಸವಕ್ಕೆ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಕೆವಿ ಮತ್ತು ಪಂಚಗಿರಿ ವಿದ್ಯಾರ್ಥಿಗಳ ಅಧ್ಯಕ್ಷರು ಗೋವಿಂದ ಮಹಾಕಾಳಿ ಬಾಬು ಅವರು ಬಂದಿದ್ದಾರೆ. ಚಿಕ್ಕಬಳ್ಳಾಪುರ ನಗರದ ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗದಲ್ಲಿ ಇರುವ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ 42ನೇ ವರ್ಷದ ಶ್ರೀ ಧರ್ಮರಾಯ ಹೂವಿನ ಕರಗ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಕರಗ ಮಹೋತ್ಸವದ ಪ್ರಯುಕ್ತ ನಗರದಾದ್ಯಂತ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳು ಜಗಮಗಿಸುತ್ತಿದ್ದವು. ಕರಗ ಹೊತ್ತ ಕುಪ್ಪಂ ಬಾಲಾಜಿ ದೇಗುಲದ ಗರ್ಭಗುಡಿಯಿಂದ ಹೊರಬರುತ್ತಿದ್ದಂತೆ ನೆರೆದಿದ್ದ ಸಾರ್ವಜನಿಕರು ಗೋವಿಂದ ನಾಮಸ್ಮರಣೆಯೊಂದಿಗೆ ಸ್ವಾಗತಿಸಿದರು. ಇನ್ನು ವೀರಕುಮಾರರ ರೋಷಾವೇಶಕ್ಕೆ ಕೊಂಚ ಹೊತ್ತು ಸಾರ್ವಜನಿಕರು ದಿಗ್ಭ್ರಮೆಯಾದರು. ಇನ್ನು ಕರಗ ಹೊತ್ತ ಕುಪ್ಪಂ ಬಾಲಾಜಿ ಅವರಿಗೆ ಚಿಕ್ಕಬಳ್ಳಾಪುರದಲ್ಲಿ ತಮ್ಮದೇ ಆದ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅವರ ನೃತ್ಯಕ್ಕೆ ಮನಸೋಲದವರೇ ಇಲ್ಲ. ಇನ್ನು ದೇಗುಲದ ಮುಂಭಾಗದ ವೇದಿಕೆಯಲ್ಲಿ ತಮಟೆ ವಾದ್ಯಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ರಂಜಿಸಿದ್ರು. ಕರಗ ಹೊತ್ತ ಕುಪ್ಪಂ ಬಾಲಾಜಿ ಅವರ ನಾಗಿನಿಯ ನೃತ್ಯಕ್ಕೆ ನೆರೆದಿದ್ದ ಸಾರ್ವಜನಿಕರೆಲ್ಲ ಕೊಂಚ ಹೊತ್ತು ಮೂಕ ವಿಸ್ಮಿತರಾದರು.
ನಂತರ ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ ಕರಗ ಮಹೋತ್ಸವದ ಪ್ರಯುಕ್ತ ಸಂಗೀತದ ರಸಮಂಜರಿಯನ್ನ ಏರ್ಪಡಿಸಲಾಗಿತ್ತು. ಅಲ್ಲಿದ್ದ ಸಾರ್ವಜನಿಕರನ್ನು ಸಹ ಸುಮಾರು ಗಂಟೆಗೂ ಹೆಚ್ಚು ಕಾಲ ಕರಗ ಹೊತ್ತು ವಿವಿಧ ಭಂಗಿಗಳ ನೃತ್ಯದ ಮೂಲಕ ರಂಜಿಸಿದ್ರು. ಅದೇ ರೀತಿ ನಗರದ ವಾಪಸಂದ್ರ ಬಳಿಯ ರೇಷ್ಮೆ ಗೂಡಿನ ಮಾರುಕಟ್ಟೆ ಬಳಿ ಕರಗ ಮಹೋತ್ಸವದ ಪ್ರಯುಕ್ತ ಸಾಸುಲು ಚಿನ್ನಮ್ಮ ಕತೆ ಪೌರಾಣಿಕ ನಾಟಕವನ್ನ ಹಮ್ಮಿಕೊಳ್ಳಲಾಗಿತ್ತು. ಕರಗದ ನೃತ್ಯಕ್ಕಾಗಿ ಅಲ್ಲಿಯೂ ಸಹ ವೇದಿಕೆಯನ್ನ ಸಿದ್ಧಪಡಿಸಲಾಗಿತ್ತು. ಅಲ್ಲಿಯೂ ಸಹ ಕುಪ್ಪಂ ಬಾಲಾಜಿ ಅವರು ತಮ್ಮ ಅಮೋಘ ನೃತ್ಯದೊಂದಿಗೆ ಸಾರ್ವಜನಿಕರನ್ನ ರಂಜಿಸಿದ್ದಾರೆ. ಇನ್ನು ಕರಗ ಮಹೋತ್ಸವದ ಮೂಲಕ ನಗರದ ಅಲ್ಲಲ್ಲಿ ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಎಂಜಿ ರಸ್ತೆ ಸೇರಿದಂತೆ ವಿವಿಧೆಡೆ ವಾದ್ಯ ಗೋಷ್ಠಿಗಳನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಕರಗ ಮಹೋತ್ಸವವನ್ನು ಕಣ್ತುಂಬಿಕೊಳ್ಳಲು ಕೇವಲ ಚಿಕ್ಕಬಳ್ಳಾಪುರ ಮಾತ್ರವಲ್ಲದೆ ವಿವಿಧ ತಾಲೂಕುಗಳಿಂದಲೂ ಸಹ ಸಾರ್ವಜನಿಕರು ಆಗಮಿಸಿದರು. ಭೂಮಿ ಮೇಲೆ ಒಬ್ಬಳೇ
ಒಟ್ನಲ್ಲಿ ಈ ಬಾರಿಯ ಗ್ಯಾರೇಜ್ ಕರಗ ಎಂದೇ ಖ್ಯಾತಿಯಾದ ಶ್ರೀ ಧರ್ಮರಾಯ ಸ್ವಾಮಿ ದೇಗುಲದ ಶ್ರೀ ಧರ್ಮರಾಯ ಸ್ವಾಮಿ ಹೂವಿನ ಕರಗ ಮಹೋತ್ಸವ ಆಡಂಬರಕ್ಕೆ ಒತ್ತು ನೀಡದೆ ತಮಟೆ ಸದ್ದು ಹಾಗೂ ತಾಳ ವಾದ್ಯಕ್ಕೆ ತಕ್ಕಂತೆ ಕರಗ ಹೊತ್ತ ಕುಪ್ಪಂ ಬಾಲಾಜಿ ಅವರ ವೈವಿಧ್ಯಮಯ ನೃತ್ಯಕ್ಕೆ ಇಡೀ ಚಿಕ್ಕಬಳ್ಳಾಪುರದ ಜನತೆ ಫಿದಾ ಆದದ್ದಂತೂ ಸತ್ಯ. ಕ್ಯಾಮರಾ ಪರ್ಸನ್ ಪ್ರವೀಣ್ ಜೊತೆ ಲಕ್ಷ್ಮೀನಾರಾಯಣ್, MMTV ನ್ಯೂಸ್ ಬ್ಯೂರೋ, ಚಿಕ್ಕಬಳ್ಳಾಪುರ.